ಹಾಯ್ ಹಲೋ ವೆಲ್ಕಮ್ ಟು ಸ್ಮಾರ್ಟ್ ಶಿವ ಪಾರ್ವತಿ. ನಾವಿವತ್ತು ಸ್ಪೆಷಲ್ ಆಗಿ ಯಾಕಂದರೆ ಈ ಚಳಿಗಾಲ ಹೋಗಿ ಬೇಸಿಗೆ ಕಾಲ ಬರೋ ಮಂತಲ್ಲಿ ಶಿವರಾತ್ರಿ ಟೈಮ್ಗೆ ಶಿವರಾತ್ರಿ ಆದಮೇಲೆ 1 ಮಂತ್ ಒಳಗಡೆ ತುಂಬಾ ಕಫ ಕಟ್ಟುತ್ತೆ ತುಂಬ ಜನಕ್ಕೆ. ನನಗೂ ಸಹ ಪ್ರೆಸೆಂಟ್ ಕಟ್ಟಿದೆ. ಅದಕ್ಕೇ ಇದು ಸ್ಪೆಷಲ್ ಟೀ ಮಾಡ್ತಾ ಇರೋದು. ಬನ್ನಿ ನೋಡೋಣ ಯಾವ ಥರ ಮಾಡೋಣ ಅಂತ. ನಿಮಗೂ ಸಹ ಕಫ ಕಟ್ಟಿದೆಯಾ? ಹಾಗಾದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ, ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಲ್ವಾ, ಯೂಸ್ಫುಲ್ ವೀಡಿಯೋ ಬಿಡ್ತೀನಿ. ಯಾವಾಗ ಯಾವ ಕಾಲಕ್ಕೆ ಯಾವ್ದು ಬೇಕು ಅಂತ ನಿಮ್ಗೆ ಯೂಸ್ ಆಗೇ ಆಗುತ್ತೆ. ಓಕೆ, ಬನ್ನಿ ನೋಡೋಣ. ನಾರ್ಮಲ್ ಟೀಗೆ 1 ಗ್ಲಾಸ್ ಟೀ ಲೋಟದಲ್ಲಿ ವಾಟರ್ ಆ್ಯಡ್ ಮಾಡಿದ್ದೀನಿ. ಶುಂಠಿ ಟೀಗೆ 2 ಗ್ಲಾಸ್ ಹಾಕಿದ್ದೀನಿ. ಇದಕ್ಕೆ ಯಾಕಂದರೆ ಹಾಲು ಯೂಸ್ ಮಾಡಲ್ಲಲ್ವ, ಅದಕ್ಕೆ ಮೊದಲೇ 2 ಗ್ಲಾಸ್ ಹಾಕಿದ್ದೀನಿ. 2 ಕುದೀಲಿ. ಕುದ್ಮೇಲೆ ಏನೇನು ಹಾಕ್ಬೇಕಂತ ನೋಡೋಣ. ಚಳಿಗಾಲದಲ್ಲಿ ಕಫ ಕಟ್ಟೋದು ಜಾಸ್ತಿನೇ. ಚಳಿಗಾಲದಲ್ಲಿ ನಾವು ಇದೆಲ್ಲ ಮಾಡ್ಕೋತೀವಿ. ಬೇಸಿಗೆಯಲ್ಲಿ ಯಾಕಪ್ಪ ಅಂತ ಕ್ವಶನ್ ಮಾಡ್ತಾರೆ. ಟ್ರೈ ಮಾಡಿ, ಚೆಕ್ ಮಾಡಿ ಅಕ್ಕಪಕ್ಕದಲ್ಲಿ. ಈ ಮಂತಲ್ಲಿ ಗಾಳಿ ಜಾಸ್ತಿ ಇರುತ್ತೆ ಸ್ವಲ್ಪ. ಬೇಸಿಗೆ ಸ್ಟಾರ್ಟ್ ಆಗೋ ಟೈಮ್ಗೆ ಕಫ ತುಂಬಾ ಕಟ್ಟುತ್ತೆ. ಟೀಗೆ 1½ ಸ್ಪೂನ್ ನಾವು ಟೀ ಪೌಡ್ರ್ ಆ್ಯಡ್ ಮಾಡೋಣ. ಯಾಕಂದರೆ ಯಾವಾಗಲೂ ನಾವು ಟೀ ಮಾಡೋಕ್ಕಲ್ಲ, ಟೀ ಚೆನ್ನಾಗಿ ಬರಲ್ಲ. ಹೋಟೆಲಲ್ಲಿ ಚೆನ್ನಾಗಿ ಬರುತ್ತೆ, ಒಂದು ಇರ್ತದೆ. ಹೋಟೆಲಲ್ಲಿ ಲೋಕಲ್ ಟೀ ಪೌಡ್ರ್ ಜಾಸ್ತಿ ಯೂಸ್ ಮಾಡೋಣ, ತಿಕ್ಕಾಗಿ ಬರುತ್ತೆ. ಬೇರೆ ಬೇರೆದೆಲ್ಲ ಯೂಸ್ ಮಾಡಿರ್ತಾರೆ. ಇಲ್ಲಿ ನಾವು ಇದಕ್ಕೆ ನೋಡಿ ಅದಕ್ಕೂ ಮುಂಚೆ ಮೆಣಸು, ಲವಂಗ, ಹಸಿ ಶುಂಠಿ ಎಲ್ಲನೂ 3 ಒಂದೇ ಸರಿ ಹಾಕ್ತಾಯಿದ್ದೀನಿ ಕುದಿಯೋಕ್ಕೆ. ಕುದೀಲಿ ಚೆನ್ನಾಗಿದು. ನೆಕ್ಸ್ಟ್ ನಾನು ಏನು ಹೇಳ್ತಾ ಇದ್ದೆ, ಫಸ್ಟು ನಾರ್ಮಲ್ ಟೀ ಮಾಡೋಕ್ಕಲ್ಲಕ ಟೀ ಜೊತೆ ವಾಟರ್ ಜೊತೆ ಟೀ ಪೌಡ್ರು ಚೆನ್ನಾಗಿ ಕುದಿಬೇಕು. ಆಮೇಲೆ ಹಾಲು ಆ್ಯಡ್ ಮಾಡಬೇಕು. ಹಾಲಿಗೆಲ್ಲ ಮಿಕ್ಸ್ ಆಗಬೇಕು. ಆ ಪ್ಲ್ಯಾನಲ್ಲೇ ಟೀ ಮಾಡಬೇಕು, ಹಂಗಾರೆ ಟೇಸ್ಟ್ ಇರೋದು. ಹಾಲು ಹಾಕಿದ್ದೀನಿ ಇವಾಗ. ಚೆನ್ನಾಗಿ ಇದು ಬಾಯ್ಲ್ ಆಗಲಿ, ಆಮೇಲೆ ಶುಗರ್ ಆ್ಯಡ್ ಮಾಡೋಣ. ಇದು ಕುದೀತಾ ಇದೆ, ಚೆನ್ನಾಗಿ ಕುದೀಲಿ. ಘಮ್ ಅಂತ ಬರ್ತಾ ಇದೆ. ಅದೊಂಥರ ಟೀ ವರ್ಸಸ್ ಶುಂಠಿ ಟೀ ಥರ ಆಗಿದೆ. ಸಖತ್ತಾಗಿ ಘಮ್ ಅಂತಿದೆ. ಬನ್ನಿ ಶುಗರ್ ಆ್ಯಡ್ ಮಾಡೋಣ. ಇದು ಆಲ್ರೆಡಿ ಬಾಯ್ಲ್ ಆಗಕ್ಕೆ ಸ್ಟಾರ್ಟ್ ಆಗಿದೆ, ಇನ್ನೇನು ಆಗ್ತಾ ಇದೆ. ಬೇಗ 5 ಮಿನಿಟ್ಸ್ 2 ಮಿನಿಟ್ಸಲ್ಲೆಲ್ಲ ಆಗೋಗುತ್ತೆ. ಇದಕ್ಕೆ ನಾರ್ಮಲ್ ಟೀಗೆ 1 ಫುಲ್ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇದಕ್ಕೆ ಹಾಫ್ ಹಾಕೋಣ ಸಾಕು. ಸ್ವಲ್ಪ ಸ್ವೀಟ್ ಜಾಸ್ತಿ ಆಗ್ಬಿಟ್ರೆ ಆ ಘಾರು ಗಂಟ್ಲಿಗೆ ಘಮ್ ಅನ್ನಬೇಕು ಅಲ್ವಾ. ನಾವು ತುಂಬ ಜನ ನೋಡ್ತಾ ಇರ್ತೀವಿ, ಶುಂಠಿ ಟೀ ಅಂದರೆ ಚೆನ್ನಾಗಿ ಶುಂಠಿನೇ ಜಾಸ್ತಿ ಹಾಕೋದು, ಗಂಟ್ಲಿಗೆ ತುಂಬಾ ಘಾರಾಗೋದು. ಮೆಣಸು ಹಾಕ್ಕೊಂಡು ಕುಡಿಬೇಕಾದ್ರೆ 4-5 ಮೆಣಸಿನ ಚೆನ್ನಾಗಿ ಪೌಡ್ರ್ ಮಾಡಿ ಹಾಕ್ಬಿಡೋದು, ಅಥವಾ ಲವಂಗನ ಪೌಡ್ರ್ ಮಾಡೋಕೆ ಅಷ್ಟಿಷ್ಟೆಲ್ಲ ಹಾಕಿದ್ರೆ ನಾವು ಯಾವಾಗಲೂ ಕುಡಿಯೋಕ್ಕಾಗಲ್ಲ. ಬೇಡ, ಕುಡಿಬೇಕನ್ನೋ ಮೈಂಡಿಗೆ ಬರ್ತದೆ, ಬೇಡ ಅನ್ಸುತ್ತೆ. ತುಂಬಾ ಗಂಟ್ಲಿಗೆ ಘಾರ ಆಗುತ್ತಲ್ವ. ಈ ಟೀ ಆಯಿತು, ಸೋಸ್ಕೊಂಡಿದ್ದೀನಿ ನೋಡಿ. ನಾರ್ಮಲ್ ಟೀ ನೀವು ಕೂಡ ಮನೇಲಿ ಮಾಡ್ತಾ ಇರ್ತೀರಿ. ಈ ಟೀಗೆ ನಾನು ಜಾಸ್ತಿ ವಾಟರ್ ಆ್ಯಡ್ ಮಾಡೀನಿ. ಯಾಕಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ ಕಫ ಕಟ್ಟಿದೆ ಅಂತ. ಹಾಲು ಕಡಿಮೆ ಯೂಸ್ ಮಾಡಿದ್ದೀನಿ ಅಷ್ಟೇ. ಬನ್ನಿ ಈ ಶುಂಠಿ ಟೀ ನೋಡೋಣ. ಇದಕ್ಕೆ ನಾವು ನಾನು ಇವಾಗೇ ಜಸ್ಟ್ ಹೇಳ್ತಾ ಇದ್ದೆ, ಯಾವುದೇ ಇಂಗ್ರೀಡಿಯೆಂಟ್ಸ್ ಆಗಲಿ ಕಡಿಮೆನೇ ಹಾಕ್ಬೇಕು. ಇಲ್ಲಾಂದ್ರೆ ಗಂಟ್ಲಿಗೆ ಘಾರ ಆಗುತ್ತೆ. ಅದರಿಂದನೇ ಗಂಟ್ಲಿಗೆ ಗ್ಯಾಸ್ಟ್ರಿಕ್ ಥರ ಎದೆ ಉರಿ ಬರಬಾರ್ದಲ್ವಾ. ಸೊ ಎಷ್ಟು ಬೇಕೋ ಅಷ್ಟೇ ಹಾಕ್ಬೇಕು. ನೀವು ಕುಟ್ಟಿ ಪುಡಿ ಮಾಡಿ ಹಾಕಿದ್ರೆ 1 ಅಥವಾ 2 ಹಾಕಿ ಸಾಕಿ. ಈ ಥರ ಹಾಕಂಗಿದ್ರೆ 3 ಹಾಕ್ಬೋದು. ಇದು ಕೂಡ ರೆಡಿ ಆಯಿತು. ತುಂಬಾ ಘಮ್ ಅಂತಿದೆ. ಟೇಸ್ಟ್ ಕೂಡ ಮಾಡೇ ಬಿಡೋಣ ಬನ್ನಿ. ಯಾವುದೇ ಕಾರಣಕ್ಕೆ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ. ಎರಡೂ ರೆಡಿಯಾಗಿದೆ, ಟೇಸ್ಟ್ ಮಾಡೋಣ ಬನ್ನಿ. ನಾನು ಆ್ಯಕ್ಚುಲಿ ನೈಟ್ ಮಾಡ್ತಾಯಿದ್ದೀನಿ ಇದನ್ನು. ನೈಟ್ ಕುಡಿಯೋಕ್ಕಲ್ಲಕ ಶುಂಠಿ ಟೀ ಕುಡಿದು ಮಲ್ಕೊಳ್ಳೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. ಗಂಟಲಿಗೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಧ್ಯರಾತ್ರಿ ಕೆಮ್ಮು ಬರ್ತಾ ಇರೋರು ಇದನ್ನು ಮಾಡ್ಕೊಂಡು ಕುಡಿಬೋದು. ಕೆಮ್ಮು ಯಾರಿಗೆ ಸ್ವಲ್ಪ ತಂಪಾದ ತಕ್ಷಣ ಕೆಮ್ಮು ಬರುತ್ತೆ, ಈ 1 ಮಂತಲ್ಲಿ ಅವ್ರು ಮಾಡ್ಕೊಂಡು ಕುಡೀರಿ. ಓಕೆ, ಥ್ಯಾಂಕ್ ಯು. ಪ್ಲೀಸ್ ಸಬ್ಸ್ಕ್ರೈಬ್. ಬಾಯ್, ಗುಡ್ ನೈಟ್.